ಕುಷ್ಟಗಿ ಹೊರವಲಯದ ದೋಟಿಹಾಳ್ ರಸ್ತೆ ಪಕ್ಕದ ಜಮೀನಿನಲ್ಲಿ ಗ್ರಾನೈಟ್ ಫ್ಯಾಕ್ಟರಿಯ ತ್ಯಾಜ್ಯ ಸುರಿಯಲಾಗುತ್ತಿದೆ. ಕುರಿ ಇನ್ನಿತರ ಜಾನುವಾರುಗಳು ತ್ಯಾಜ್ಯದಲ್ಲಿ ಸಿಕ್ಕಿಹಾಕಿಕೊಂಡು ನರಳಾಡುತ್ತಿದ್ದು, ಭಾನುವಾರ ತ್ಯಾಜ್ಯದಲ್ಲಿ ಸಿಲುಕಿಕೊಂಡ ಕುರಿಯೊಂದು ಹೊರಬರದೆ ಅಲ್ಲಿಯೇ ಸತ್ತು ಬಿದ್ದಿದೆ. ಕುಷ್ಟಗಿಯಲ್ಲಿರುವ ವಿವಿಧ ಗ್ರಾನೈಟ್ ಫ್ಯಾಕ್ಟರಿ ಮಾಲೀಕರು ಫ್ಯಾಕ್ಟರಿಯಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯವನ್ನೆಲ್ಲ ದೋಟಿಯಾಳ ರಸ್ತೆ ಪಕ್ಕ ತಂದು ಸುರಿಯುತ್ತಿದ್ದಾರೆ. ತ್ಯಾಜ್ಯದಿಂದ ತುಂಬಿದ ಸುಮಾರು 6 ಎಕರೆ ಪ್ರದೇಶ ಕೆರೆಯಂತೆ ಕಂಡುಬರುತ್ತಿದೆ. ಸದ್ಯ ಮಳೆ ನೀರು ಸಂಗ್ರಹಗೊಂಡು ತ್ಯಾಜ್ಯವೆಲ್ಲ ಸಿಮೆಂಟ್ ಕಾಂಕ್ರೀಟ್ನಂತಾಗಿದೆ. ಸುತ್ತಲೂ ರಕ್ಷಣಾ ಗೋಡೆಯಾಗಲಿ ತಂತಿ ಬೇಲೆಯಾಗಲಿ ಅಳವಡಿಸಿಲ್ಲ. ಆಹಾರ ಅರಸಿ ಹೋಗುವ ಕುರಿ ಇನ್ನಿತರ ಜಾನುವಾರುಗಳು ತ್ಯಾಜ್ಯದಲ್ಲಿ ಸಿಲುಕಿಕೊಳ್ಳುತ್ತಿವೆ. ಹೀಗೆ ಸಿಲುಕಿಕೊಂಡ ಜಾನುವಾರುಗಳನ್ನು ಹೊರತೆಗೆಯಲು ರೈತರು ಪರದಾಡುತ್ತಿದ್ದಾರೆ. ಜಮೀನುಗಳಿಗೆ ತೆರಳುವ ರೈತರು ಸಹ ತ್ಯಾಜ್ಯದಲ್ಲಿ ಸಿಲುಕಿಕೊಳ್ಳುತ್ತಿದ್ದು, ಇತ್ತೀಚೆಗೆ ಜಮೀನಿಗೆ ತೆರಳುತ್ತಿದ್ದ ಬಾಲಕನೊಬ್ಬ ಸಿಲುಕಿಕೊಂಡು JCB ಯಂತ್ರದ ಸಹಾಯದಿಂದ ಆತನನ್ನು ಮೇಲಕ್ಕೆತ್ತಲಾಯಿತು. ಅದೃಷ್ಟವಶಾತ್ ಬಾಲಕ ಪ್ರಾಣಾಪಾಯದಿಂದ ಪಾರಾದ ಎಂದು ಸುತ್ತಲಿನ ರೈತರು ಹೇಳುತ್ತಿದ್ದಾರೆ. ಗ್ರಾನೈಟ್ ತ್ಯಾಜ್ಯದಿಂದಾಗಿ ಸುತ್ತಲಿನ ರೈತರಿಗಾಗುತ್ತಿರುವ ತೊಂದರೆಯ ಬಗ್ಗೆ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಜೀರ್ ಸಾಬ್ ಮೂಲಿಮನಿ ಈ ರೀತಿ ಹೇಳುತ್ತಾರೆ. ಕುಸ್ತಿಗಿ ಪಟ್ಟಣದ ಹೊರವಲಯದಲ್ಲಿರ್ತಕ್ಕಂಥ ಗ್ರಾನೈಟ್ ಫ್ಯಾಕ್ಟರಿಯ ತ್ಯಾಜ್ಯವನ್ನು ಇಲ್ಲಿ ಊರ ಹತ್ತಿರದಲ್ಲೇ ಹಾಕ್ತಕ್ಕಂಥ ಒಂದು ಸ್ಥಳವನ್ನು ನಿಯೋಜನೆ ಮಾಡಿಕೊಂಡಿದ್ದಾರೆ. ಆದರೆ ಅದಕ್ಕೆ ಯಾವುದೇ ರೀತಿಯ ಕಂಪೌಂಡ್ ಆಗಲಿ, ತಂತಿ ಬೇಲಿ ಆಗಲಿ ಯಾವುದೂ ಇಲ್ಲ. ಇಲ್ಲಿ ಅಕ್ಕಪಕ್ಕಕ್ಕೆ ಬಂದಿರತಕ್ಕಂಥ ದನಗಳು ಬರ್ತವೆ, ಕುರಿಗಳು ಬರ್ತವೆ, ಆಡುಗಳು ಬರ್ತವೆ, ನಾಯಿಗಳು ಬರ್ತವೆ, ಬಂದು ಇಲ್ಲಿ ಸಿಕ್ಕೊಂಡು ತನ್ನ ಪ್ರಾಣವನ್ನು ಕಳೆದುಕೊಳ್ತಕ್ಕಂಥದ್ದನ್ನು ಇದು ಸಾಮಾನ್ಯವಾಗಿದೆ. ಇಲ್ಲಿ ಈಗಾಗಲೇ ಹಿಂದೆ ಕೂಡ ಒಬ್ಬ ಮಗು ಕೂಡ ಇದರೊಳಗೆ ಸಿಕ್ಕೊಂಡಿತ್ತು. ಆದರೆ ಪುರಸಭೆಯವರಾಗಲಿ ಬೇರೆ ಇಲಾಖೆಯವರಾಗಲಿ ಯಾರೂ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ. ಆದರೆ ಸರ್ಕಾರಕ್ಕೆ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೀವಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಾಯುವ ಮುನ್ನ ಎಚ್ಚೆತ್ತುಕೊಳ್ಬೇಕಾಗಿದೆ. ಯಾರಿಗೂ ಅವಘಡಗಳಾಗಬಾರ್ದು, ಅನಾಹುತಗಳಾಗಬಾರ್ದು, ಸೂಕ್ತ ಕ್ರಮ ತಗೋಬೇಕಾಗಿದೆ. ಇದಕ್ಕೆ ಒಂದು ಮುಳುತಂತಿಯನ್ನು ಹಾಕಿಕೊಂಡ್ರೆ ಸುರಕ್ಷಿತವಾಗಿ ಕುರಿದಗಾರರಾಗಲಿ ದನ ಮೇಯಿಸೋರಿಗಾಗಲಿ ಸುರಕ್ಷಿತವಾಗಿರುತ್ತೆ. ಅದನ್ನು ಶೀಘ್ರವೇ ಮಾಡಬೇಕು. ಇಲ್ಲಾಂದರೆ ಈ ರೀತಿಯ ಕುರಿ ಏನಿದವ, ಇದು ಸುಮಾರು 15,000 ಬೆಲೆ ಬಾಳುವ ಕುರಿ ಸತ್ತೋಗಿದೆ. ಇದನ್ನು ಕೊಡೋರು ಯಾರು? ಇದರ ಜವಾಬ್ದಾರಿ ಯಾರು? ಹೀಗಾಗಿ ದಯವಿಟ್ಟು ಇದಕ್ಕೆ ಪರಿಹಾರ ಕೊಡಬೇಕು ಅಂತೇಳಿ